ಕಂದ ನನ್ನೊಬ್ಬನನ್ನೇ ನೀನು ನೆನಪು ಮಾಡು ಕಂದ ನನ್ನೊಬ್ಬನನ್ನೇ ನೀನು ನೆನಪು ಮಾಡು ಕಂದ ಬೇರಾರು ಇಲ್ಲ ನಿನಗೆ ನೋಡು ಕಂದ ಬೇರಾರು ಇಲ್ಲ ನಿನಗೆ ನೋಡು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ವೇಳೆಯಲ್ಲಿ ಎದ್ದು ಕೂಡು ಕಂದ ತಂದೆಯಾದ ನನ್ನ ಜೊತೆ ಮಾತನಾಡು ಕಂದ ಅಮೃತ ವೇಳೆಯಲ್ಲಿ ಎದ್ದು ಕೂಡು ಕಂದ ತಂದೆಯಾದ ನನ್ನ ಜೊತೆ ಮಾತನಾಡು ಕಂದ ದೇಹಾಭಿಮಾನವನ್ನು ಬಿಟ್ಟು ಬಿಡು ಕಂದ ದೇಹಾಭಿಮಾನವನ್ನು ಬಿಟ್ಟು ಬಿಡು ಕಂದ ದೇಹಿಯಾಗಿ ನನ್ನ ಜೊತೆಗೆ ಮಾತನಾಡು ಕಂದ ದೇಹಿಯಾಗಿ ನನ್ನ ಜೊತೆಗೆ ಮಾತನಾಡು ಕಂದ ಮಾತನಾಡು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ಮಾತು ಕಟ್ಟು ಕತೆ ಬಿಟ್ಟು ಬಿಡು ಕಂದ ಜ್ಞಾನರತ್ನಗಳ ಜೊತೆ ಆಟವಾಡು ಕಂದ ವ್ಯರ್ಥ ಮಾತು ಕಟ್ಟು ಕತೆ ಬಿಟ್ಟು ಬಿಡು ಕಂದ ಜ್ಞಾನರತ್ನಗಳ ಜೊತೆ ಆಟವಾಡು ಕಂದ ಪಂಚವಿಕಾರಗಳ ತ್ಯಾಗ ಮಾಡು ಕಂದ ಪಂಚವಿಕಾರಗಳ ತ್ಯಾಗ ಮಾಡು ಕಂದ ಶ್ರೀಮತ ಬಿಟ್ಟರೆ ನಿನಗೆ ಕೇಡು ನೋಡು ಕಂದ ಶ್ರೀಮತ ಬಿಟ್ಟರೆ ನಿನಗೆ ಕೇಡು ನೋಡು ಕಂದ ಕೇಡು ನೋಡು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ಸಂಗಮದಲ್ಲಿ ನನ್ನ ನೆನಪು ಮಾಡು ಕಂದ ಸತ್ಯಯುಗದಲ್ಲಿ ಸದಾ ಸುಖ ಪಡು ಕಂದ ಸಂಗಮದಲ್ಲಿ ನನ್ನ ನೆನಪು ಮಾಡು ಕಂದ ಸತ್ಯಯುಗದಲ್ಲಿ ಸದಾ ಸುಖ ಪಡು ಕಂದ ನನ್ನಂಥ ತಂದೆಯಾರು ಇಲ್ಲ ನೋಡು ಕಂದ ನನ್ನಂಥ ತಂದೆ ಯಾರು ಇಲ್ಲ ನೋಡು ಕಂದ ಕ್ಷಣ ಕ್ಷಣಕ್ಕೂ ನನ್ನನ್ನೇ ನೆನಪು ಮಾಡು ಕಂದ ಕ್ಷಣ ಕ್ಷಣಕ್ಕೂ ನನ್ನನ್ನೇ ನೆನಪು ಮಾಡು ಕಂದ ನೆನಪು ಮಾಡು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ನನ್ನೊಬ್ಬನನ್ನೇ ನೀನು ನೆನಪು ಮಾಡು ಕಂದ ಬೇರಾರು ಇಲ್ಲ ನಿನಗೆ ನೋಡು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ ಮುದ್ದು ಕಂದ
ಭೂಮಿಗೆ ಬಂದಿಹೆಯ ಸಂಗಮ
शांति। मनस्सु मत्तु बुद्धियन्नु ಎಲ್ಲಾ ವಿಚಾರಗಳಿಂದ ದೂರ ಮಾಡಿಕೊಳ್ಳುತ್ತಾ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವಂತಹ ಆತ್ಮ ಜ್ಯೋತಿಯ ಮೇಲೆ ಕೇಂದ್ರೀಕರಿಸಿ ಆತ್ಮ ಈ ದೇಹದ ಮಾಲೀಕ ಒಂದು ಚೈತನ್ಯ ಶಕ್ತಿಯಾಗಿದೆ ಅವಿನಾಶಿ ಆತ್ಮ ಜ್ಯೋತಿ ನಾನೊಂದು ಶಕ್ತಿಶಾಲಿ ಪುಂಜನಾಗಿದ್ದೇನೆ ನಾನು ಆತ್ಮನ ಸ್ವಧರ್ಮವೇ ಶಾಂತ ಸ್ವರೂಪವಾಗಿದೆ ನನ್ನಾತ್ಮನ ಅನಾದಿ ಸಂಸ್ಕಾರಗಳು ಶಾಂತಿ ಪ್ರೇಮ ಆನಂದ ಪವಿತ್ರತೆಯಾಗಿದೆ ನಾನು ಆತ್ಮ ಈ ದೇಹದಿಂದ ಭಿನ್ನನಾಗಿ ನನ್ನ ನಿಜ ಮನೆ ಶಾಂತಿಯ ಧಾಮ ಸ್ವೀಟ್ ಸೈಲೆನ್ಸ್ ಹೋಮ್ ಪರಮಧಾಮದ ಕಡೆಗೆ ಹೋಗುತ್ತಿದ್ದೇನೆ ಸೂರ್ಯ ಚಂದ್ರ ತಾರಾಮಂಡಲಗಿಂತಲೂ ಅತಿ ದೂರದಲ್ಲಿ ನನ್ನ ನಿಜ ಮನೆ ಕೆಂಪು ಹೊಂಬಣ್ಣದ ಲೋಕ ಎಲ್ಲೆಡೆಯೂ ಶಾಂತಿಯೇ ಶಾಂತಿ ಆವರಿಸಿದೆ ಅನುಭವ ಮಾಡಿ ನಾಲ್ಕು ಕಡೆಗೆ ಶಾಂತಿಯ ಪ್ರಕಂಪನಗಳು ಹರಡಿವೆ ನನ್ನಾತ್ಮನ ಸಮ್ಮುಖದಲ್ಲಿ ಜ
ಜ್ಯೋತಿ ಸ್ವರೂಪ ತಂದೆ, ಪರಮಪಿತಾ, ಶಿವಬಾಬಾರವರನ್ನು ನೋಡುತ್ತಿದ್ದೇನೆ. ಸರ್ವ ಆತ್ಮರ ತಂದೆ, ಈಶ್ವರ, ಭಗವಂತ, ನನ್ನ ಪರಮ ಪಿತ ಆಗಿದ್ದಾರೆ. ಸ್ವಯಂ ಬಾಬಾರವರ ಪಾಲನೆಯನ್ನು ಪಡೆಯುತ್ತಿದ್ದೇನೆ. ನನಗೆ ಪ್ರತಿಯೊಂದು ಜನ್ಮದಲ್ಲಿ ದೇಹಧಾರಿಗಳೇ ತಂದೆಯ ರೂಪದಲ್ಲಿ ಸಿಕ್ಕಿದ್ದಾರೆ. ಆದರೆ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮ ನನಗೆ ತಂದೆಯ ರೂಪದಲ್ಲಿ ಪ್ರೀತಿ ಮತ್ತು ಪಾಲನೆಯನ್ನು ಕೊಡುತ್ತಿದ್ದಾರೆ. ನಾನು ಎಷ್ಟು ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ನಾನು ಪದಮ ಪದಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಬಾಬಾ, ನಿಮಗಾಗಿ ಜನ್ಮ ಜನ್ಮಾಂತರಗಳಿಂದ ಗುಡಿ ಗುಂಡಾರಗಳೆಲ್ಲ ಅಲೆದೆನು. ನಿಮ್ಮ ಪರಿಚಯಕ್ಕಾಗಿ ಎಲ್ಲ ಕಡೆಗೆ ಹುಡುಕಿದೆನು. ಈಗ ನೀವೇ ನನ್ನನ್ನು ನಿಮ್ಮ ಮಗುವನ್ನಾಗಿ ಮಾಡಿಕೊಂಡು ನನ್ನನ್ನು ಸನಾತನರನ್ನಾಗಿ ಮಾಡಿಕೊಂಡಿದ್ದೀರಿ ಬಾಬಾ. ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದೀರಾ. ಮುದ್ದಿನ ಮಗು ಮುದ್ದು ಕಂದ ಎಂದು ಅಮೃತ ವೇಳೆಯಲ್ಲಿ ನನ್ನನ್ನು ಎಬ್ಬಿಸುವಿರಿ. ತಂದೆಯಾದ ನಿಮ್ಮ ಜೊತೆಗೆ ಮಾತನಾಡಲು ಅಮೃತ ವೇಳೆಯ ಸಮಯವನ್ನು ಕೇವಲ ನಾನಾತ್ಮನಿಗೆ ನಿಗದಿ ಮಾಡಿದಿರಿ ಬಾಬಾ. ಅಮೃತ ವೇಳೆಯಲ್ಲಿ
ಭೋಲಾನಾಥ ತಂದೆಯಾಗಿ ನಾನು ಏನನ್ನೂ ಕೇಳಿದರೂ ಕೊಡುತ್ತೀರಾ? ನಾನು ಮಾಡಿದಂತಹ ತಪ್ಪುಗಳಿಗೆ ಕ್ಷಮೆಯನ್ನು ಕರುಣಿಸುತ್ತೀರಾ? ಪೂರ್ತಿ ದಿನ ಮಾಯೆಯಿಂದ ಸುರಕ್ಷಿತವಾಗಿರಲು ನನ್ನ ಶಿರದ ಮೇಲೆ ನಿಮ್ಮ ಛತ್ರ ಛಾಯೆಯ ವರದಾನಿ ಹಸ್ತವನ್ನು ಇಡುತ್ತೀರಾ? ಬಾಬಾ, ಕೇಳದೆಯೇ ನನ್ನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತೀರಾ? ಸಂಗಮ ಯುಗದಲ್ಲಿ ಮಕ್ಕಳಿಗಾಗಿ ಎಂದು ಸ್ವರ್ಗದ ಭಾಗ್ಯವನ್ನು ಅಂಗೈಯಲ್ಲಿ ಇಟ್ಟುಕೊಂಡು ಬಂದಿದ್ದೀರಿ ಬಾಬಾ. ಕಲ್ಪದ ನಂತರ ಬಂದು ಭೇಟಿ ಮಾಡಿ ನನ್ನ ಅಗಲಿ ಹೋಗಿ ಸಿಕ್ಕಿರುವ ಮಕ್ಕಳೇ, ನಾನು ಕಲ್ಪದ ಹಿಂದಿನ ಅದೇ ತಂದೆಯಾಗಿರುವೆ. ನೀವೆಲ್ಲರೂ ಅಗಲಿ ಹೋಗಿ ಸಿಕ್ಕಿರುವಂತಹ ಅದೇ ಮುದ್ದು ಮಕ್ಕಳಾಗಿರುವಿರಿ. ನೆನಪು ಮಾಡಿಕೊಳ್ಳಿ ಎಂದು ಪ್ರೀತಿಯಿಂದ ನೆನಪಿಸುತ್ತೀರಾ ಬಾಬಾ? ಎಲ್ಲೋ ಇದ್ದಂತಹ ನನ್ನನ್ನು ಇಷ್ಟೊಂದು ಆರೈಕೆ ಮಾಡುತ್ತೀರಾ? ಗುಣಗಳಿಂದ, ಶಕ್ತಿಗಳಿಂದ, ಜ್ಞಾನ ರತ್ನಗಳಿಂದ ನನ್ನನ್ನು ಪ್ರತಿದಿನ ಶೃಂಗರಿಸುತ್ತೀರಾ ಬಾಬಾ? ಮಕ್ಕಳೇ, ಹೇಗೆ ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿದ್ದೆ? ಆರೋಗ್ಯ, ಸಂಪತ್ತು, ಸಂತುಷ್ಟತೆಯಿಂದ ಸಂಪನ್ನರನ್ನಾಗಿ ಮಾಡಿದ್ದೆ. ಪಂಚತತ್ವಗಳಿಗೂ ಅಧಿಪತಿಯನ್ನಾಗಿ ಮಾಡಿದ್ದೆ. ಸರ್ವ ಕರ್ಮೇಂದ್ರಿಯಗಳಿಗೂ ಅಧಿಪತಿಯನ್ನಾಗಿ
ವಿಶ್ವಮಹಾರಾಜನ್ ವಿಶ್ವಮಹಾರಾಣಿಯನ್ನಾಗಿ ಮಾಡಿ. ಸರ್ವಗುಣ ಸಂಪನ್ನರನ್ನಾಗಿ, ಸರ್ವಕಲಾ ಸಂಪೂರ್ಣರನ್ನಾಗಿ ಮಾಡಿದ್ದೆ. ಈಗ ಮತ್ತೆ ಎಲ್ಲವನ್ನೂ ಕಳೆದುಕೊಂಡಂತಹ ಎಲ್ಲ ಆತ್ಮಗಳಿಗೆ ಪುನಃ ಎಲ್ಲವನ್ನೂ ಕರುಣಿಸುತ್ತಿದ್ದೀರಾ ಬಾಬಾ? ನೀವೆಷ್ಟು ಸುಖ ಸಾಗರ ಆಗಿರುವಿರಿ, ಕ್ಷಮಾ ಸಾಗರ ಆಗಿದ್ದೀರಿ, ಸದಾ ನನ್ನನ್ನು ಮಾಯೆಯಿಂದ ರಕ್ಷಿಸುತ್ತಿದ್ದೀರಾ. ನಾನಾತ್ಮ ನಿಮ್ಮನ್ನು ಅಜ್ಞಾನ ಕಾಲದಲ್ಲಿ ಗುಡಿ ಗುಂಡಾರಗಳಲ್ಲಿ ಹುಡುಕಿದೆನು. ನಿಮಗಾಗಿ ಕಂಡ ಕಂಡ ನೀರಿನಲ್ಲಿ ಮುಳುಗಿದೆನು. ಯಜ್ಞ ಜಪ ತಪ ಹೋಮ ವ್ರತ ನಿಯಮಗಳೆಲ್ಲವನ್ನೂ ಮಾಡಿದೆನು. ನಿಮ್ಮನ್ನು ಸರ್ವವ್ಯಾಪಿ ಎಂದು ನುಡಿದು ಕಲ್ಲಲ್ಲೂ ಇರುವಿರಿ, ಮುಳ್ಳಲ್ಲೂ ಇರುವಿರಿ, ಎಲ್ಲರಲ್ಲಿಯೂ ಇರುವಿರಿ ಎಂದು ನಿಂದನೆ ಮಾಡಿದ್ದೇನೆ. ಆದರೂ ಸಹ ಕ್ಷಮಾ ಸಾಗರ, ಪ್ರೀತಿಯ ಸಾಗರ, ದಯಾ ಸಾಗರ ಬಾಬಾ, ಮತ್ತೆ ನೀವು ನನ್ನನ್ನೇ ನಿಮ್ಮ ಮಗುವನ್ನಾಗಿ ಮಾಡಿಕೊಂಡು ಪ್ರೀತಿಯ ಧಾರೆಯನ್ನು ಸುರಿಸುತ್ತಿರುವಿರಿ. ಯಾರಿಗಾಗಿ ಮಿಲನ ಮಾಡಲು ಲಕ್ಷ ಲಕ್ಷ ಜನರು ಗುಹೆಗಳಲ್ಲಿ ಗುಡಿಗುಂಡಾರಗಳಲ್ಲಿ ತೀರ್ಥ ಸ್ಥಾನಗಳಲ್ಲಿ ಅಲೆದಾಡುತ್ತಿದ್ದಾರೆ. ಅವರ ಒಂದು ಸೆಕೆಂಡಿನ ದರ್ಶನಕ್ಕಾಗಿ ವ್ರತ ಪೂಜಾ ಪಾಠಗಳನ್ನು ಮಾಡುತ್ತಿದ್ದಾರೆ. ಆ ಪರಮಪಿತ ಪರಮಾತ್ಮ ನನ್ನ ತಂದೆಯಾಗಿದ್ದಾರೆ. ನಾನೆಷ್ಟೊಂದು ಸೌಭಾಗ್ಯಶಾಲಿ ಆತ್ಮನಾಗಿರುವೆನು. ಬಾಬಾ, ನೀವು ನಾನಾತ್ಮನನ್ನು ಆರಿಸಿಕೊಂಡು ನಿಮ್ಮ ಮಡಿಲಿನಲ್ಲಿ ಇಟ್ಟುಕೊಂಡಿದ್ದೀರಾ. ವಾ ನನ್ನ ಶ್ರೇಷ್ಠ ಭಾಗ್ಯ, ಸ್ವಯಂ ಭಗವಂತ ನನ್ನ ಬೆರಳನ್ನು ಹಿಡಿದು
ನನ್ನನ್ನು ನಡೆಸುತ್ತಿದ್ದಾರೆ. ನನ್ನ ಆತ್ಮ ಈ ಜ್ಞಾನ ನೇತ್ರದಿಂದ ನನ್ನ ಪ್ರೀತಿಯ ಬಾಬಾರವರ ಸುಂದರವಾದಂತಹ ಜ್ಯೋತಿ ರೂಪವನ್ನು ದರ್ಶಿಸುತ್ತಿದ್ದೇನೆ. ಮನಸ್ಸು ತುಂಬುವವರೆಗೂ ಬಾಬಾರವರ ರೂಪವನ್ನು ದರ್ಶಿಸಿ ಇಂತಹ ಭಾಗ್ಯ ಮತ್ತೆ ಯಾವ ಯುಗದಲ್ಲಿಯೂ ಸಿಗುವುದಿಲ್ಲ. ಬಾಬಾರವರು ನನ್ನನ್ನು ತಮ್ಮ ಸಮಾನವನ್ನಾಗಿ ಮಾಡಿಕೊಳ್ಳಲು ಬಯಸುತ್ತಿದ್ದಾರೆ. ಗುಣಗಳಲ್ಲಿ ಶಕ್ತಿಗಳಲ್ಲಿ ಕರ್ತವ್ಯದಲ್ಲಿ ಬಾಪ್ ಸಮಾನ ಮಾಡುತ್ತಿದ್ದಾರೆ. ನಾನು ಆತ್ಮನನ್ನು ತಮಗಿಂತಲೂ ಶ್ರೇಷ್ಠ ಡಬಲ್ ಪೂಜೆಗೆ ಅಧಿಕಾರಿಯನ್ನಾಗಿ ಮಾಡುತ್ತಿದ್ದಾರೆ. ಜೀವನದಲ್ಲಿ ಏನಾದರೂ ಕಷ್ಟಗಳು ಬಂದಾಗ ಪರಿಸ್ಥಿತಿಗಳು ಬಂದಾಗ ನಿಮ್ಮ ಮಹಾವಾಕ್ಯ ನೆನಪಾಗುತ್ತದೆ ಬಾಬಾ. ಮಗು, ನೀನು ಚಿಂತಿಸಬೇಡ, ನಾನು ಕುಳಿತಿದ್ದೇನೆ ಎಂದಳುತ್ತ ಹೆಜ್ಜೆ ಹೆಜ್ಜೆಗೂ ನನ್ನಲ್ಲಿ ಧೈರ್ಯವನ್ನು ತುಂಬುತ್ತಾ ವಿಶೇಷತೆಗಳನ್ನು ತುಂಬುತ್ತಾ ನನ್ನ ಕೈ ಹಿಡಿದು ನಡೆಸುತ್ತಿರುವೆ ಬಾಬಾ. ಮಾಡಿ ಮಾಡಿಸುವಂತವರು ನೀವೇ ಆಗಿರುವಿರಿ. ನನಗಿಂತಲೂ ನನ್ನ ಮಕ್ಕಳೇ ಮುಂದಿರಲಿ ಎಂದು ಎಲ್ಲವನ್ನೂ ನೀವೇ ಮಾಡಿ ನನ್ನನ್ನು ಪ್ರತ್ಯಕ್ಷಪಡಿಸುತ್ತಿದ್ದೀರಾ. ಕವಡೆಗೆ ಸಮಾನವಾಗಿರುವಂತಹ ನಾನು ಆತ್ಮನನ್ನು ಮಂದಿರಕ್ಕೆ ಸಮಾನ ಮಾಡುತ್ತಿದ್ದೀರಾ. ಸೃಷ್ಟಿಯ ಪರಿವರ್ತನೆಯ ಕಾರ್ಯದಲ್ಲಿ ನಾನಾತ್ಮನನ್ನೇ ನಿಮ್ಮ ಸಹಯೋಗಿಯನ್ನಾಗಿ ಮಾಡಿಕೊಂಡು ನನ್ನ ಜೀವನವನ್ನು ಸಾರ್ಥಕ ಮಾಡಿದ್ದೀರಿ ಬಾಬಾ. ನನ್ನಂತಹ ಪರಮ ಸೌಭಾಗ್ಯಶಾಲಿ
ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ನಿಮ್ಮನ್ನು ಪಡೆದ ನಾನು ಎಲ್ಲವನ್ನೂ ಪಡೆದೆನು ಬಾಬಾ. ಕಲ್ಪ ಕಲ್ಪದ ಭಾಗ್ಯ ನನ್ನದಾಗಿದೆ ಬಾಬಾ. ಈಗ ನನಗೆ ಸಂಪೂರ್ಣವಾಗಿ ನಿಶ್ಚಯವಾಗಿದೆ, ನಾನೀಗ ಸಂಪೂರ್ಣ ರೀತಿಯಲ್ಲಿ ಹಾಜಿ ಪಾತ್ರವನ್ನು ಮಾಡುತ್ತೇನೆ ಬಾಬಾ. ನನ್ನದೇನೂ ಇಲ್ಲ, ಎಲ್ಲವೂ ನಿನ್ನದೇ. ಈ ಹಳೆಯ ಶರೀರ ನಿಮ್ಮ ಕಾರ್ಯಕ್ಕಾಗಿ ಉಪಯೋಗವಾಗುವುದಾದರೆ ನನ್ನಿಂದ ಸಂಪೂರ್ಣವಾಗಿ ಸಹಯೋಗವನ್ನು ತೆಗೆದುಕೊಳ್ಳಿರಿ ಬಾಬಾ. ನನ್ನ ಶ್ವಾಸವನ್ನು ಸಫಲ ಮಾಡುತ್ತಾ ನನ್ನದೆಲ್ಲವನ್ನೂ ಸಫಲ ಮಾಡುತ್ತಾ ನನ್ನ ಭಾಗ್ಯವನ್ನು ರೂಪಿತ ಮಾಡಿ ಬಾಬಾ. ನಿಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ ಬಾಬಾ. ಥ್ಯಾಂಕ್ ಯು ಬಾಬಾ. Thank you.
ಅವಸೇರುವ ನಯನಗಳಲ್ಲಿ ಆಗ ನಾವು ಧನ್ಯರು ಒಂದೆಯಾಗುವೆವು ಇಂಥ ಪ್ರಿಯ ಜೀವನವಾದಾಗ ಅರೆ ಶಿವನ ನೆನಪೆಂದಿಗೆ ಇರುವುದು ಅವಸೇರುವ ನಯನಗಳಲ್ಲಿ ಆಗ ಮನವಿ ಹುದು